फ्रेंड्स इदु ड्राई फिश सिगड़ी मीनु अंत हेळ्तारे इदक्के चिक्क चिक्कदु इवत्तु इदरल्लि ग्रेवि माडोदु नानु तोरिस्ता इदीनि मोदलिगे इदन्न ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳೋಣ ಫ್ರೆಂಡ್. ಮೀಡಿಯಮ್ ಉರಿಯಲ್ಲಿ ಇದನ್ನ ಫ್ರೈ ಮಾಡ್ಕೋಬೇಕು. ಫುಲ್ ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮ್ ಸಾಕು. ಒಂದು 4 ನಿಮಿಷ ತಗೊಳ್ಳುತ್ತೆ ಇದನ್ನು ಹುರ್ಕೊಳ್ಳೋದಕ್ಕೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂದ್ರೆ ಈ ರೀತಿ ಮುಟ್ಟಿ ಹೀಗೆ ಒಡೆದ್ರೆ ಪಟ್ ಅಂತ ಒಡೆಯೋದು ಸೌಂಡ್ ಕೇಳಿಸ್ಬೇಕು. ಸೀರಿಸ್ಕೊಳ್ದಂಗೆ ನೀಟಾಗಿ ನಾವು ಹುರ್ಕೊಳ್ಳೋಣ ಫ್ರೆಂಡ್ಸ್. ಸ್ಲೋಗೆ ಫ್ರೆಂಡ್ಸ್ ಆಗಿದೆ ಇದು. ಇಷ್ಟು ಹುರ್ಕೊಂಡ್ರೆ ಸಾಕು, ಲೈಟಾಗಿ ಕಲರು ಚೇಂಜ್ ಆಗಿದೆ. ಇದ್ರ ಮೇಲೆ ಬಿಟ್ಟರೆ ಫುಲ್ ಬ್ಲ್ಯಾಕ್ ಆಗೋಗುತ್ತೆ, ಇದ್ರ ಮೇಲೆ ಬಿಡೋದು ಬೇಡ. ಕರೆಕ್ಟಾಗಿದೆ ಇದೀಗ. ಈಗ ಇದನ್ನ ಸ್ಟೌವ್ ಆಫ್ ಮಾಡಿ ಬೇರೆ ಇದರಲ್ಲಿ ತಟ್ಟೆಗೆ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಇದನ್ನ ಚೆನ್ನಾಗಿ ಇದು ಮಾಡಬೇಕು. ಈಗ ಇದನ್ನ ಒಂದು ಸೆಕೆಂಡ್ ಬಿಟ್ಬಿಟ್ಟು ಹಾಗೆ ಹೀಗೆ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ಲೈಟಾಗಿ ಪ್ರೆಸ್ ಮಾಡೋದ್ರಿಂದ ಅದರಲ್ಲಿ ಮುಳ್ಳು ಸಣ್ಣ ಪುಟ್ಟ ಏನಾದರೂ ಇದ್ದರೆ ಅದೆಲ್ಲ ಕಡ್ಡಿಯೆಲ್ಲ ಮುರ್ಕೊಬಿಡುತ್ತೆ. ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಸುಮ್ಮನೆ ಲೈಟಾಗಿ ಪ್ರೆಸ್ ಮಾಡಬೇಕು. ಆಮೇಲೆ ನೋಡಿ ಇಷ್ಟೊಂದು ಧೂಳೆಲ್ಲ ಉದುರಿದೆ ಸೈಡಲ್ಲಿ. ಈಗ ಈ ರೀತಿ ಒಂದೊಂದೇ ನೀವು ಎತ್ಕೋಬೇಕು ಸಪ್ರೇಟಾಗಿ. ಒಂದೊಂದೇ ಹೀಗೆ ಒಂದೊಂದೇ ಎತ್ಕೊಂಡ್ರೆ ಚೆನ್ನಾಗಿ ನಿಮಗೆ ಸಿಗುತ್ತೆ. ಹೀಗೆ ಒಂದೊಂದೇ ಎತ್ಕೊಂಡು ಒಂದು ಸಪ್ರೇಟಾಗಿ ತಟ್ಟೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಎಲ್ಲನೂ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಈಗ ಇದು ಹುರಿದ್ಬಿಟ್ಟು ಪ್ಲೇಟಿಗೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಪ್ರೇಟ್ ಮಾಡಿದ್ದೀನಿ ಅಂದರೆ ಅದು ತೋರಿಸಿದ್ನಲ್ಲ, ಒಂದೊಂದು ಸಿಂಗಲ್ ಸಿಂಗಲ್ ಆಗಿ ಈ ರೀತಿ ಸಪ್ರೇಟಾಗಿ ಎತ್ಕೋಬೇಕು ಅಂತ. ಎಲ್ಲ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್, ಎಲ್ಲ ಎತ್ಕೊಂಡು ನೋಡಿ ಇಷ್ಟು ಗಲೀಜು ಬಂದಿದೆ. ಗಲೀಜು ಅಂದರೆ ಇದು ಮೀನಲ್ಲಿ ಇರುತ್ತಲ್ಲ ಎಕ್ಸ್ಟ್ರಾಸು, ಸಣ್ಣ ಪುಟ್ಟ ಸೈಡ್ ಏನು ಹೇಳ್ತೀರಾ ಮೂಳೆ ಅದು ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಡಸ್ಟ್ ಇರುತ್ತಲ್ಲ, ಮತ್ತು ಮಣ್ಣು ಏನೇ ಇದ್ರೂ ಎಲ್ಲನೂ ಸಪ್ರೇಟ್ ಆಗೋಗುತ್ತೆ. ಈ ರೀತಿ ನೀಟಾಗಿ ಎಲ್ಲನೂ ನಾವು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಡಸ್ಟೇ ಬಂದಿದೆ, ಮತ್ತು ನೋಡಿ ಚೆನ್ನಾಗಿರೋದು ಇಲ್ಲಿದೆ. ಇಷ್ಟು ಚೆನ್ನಾಗಿ ಬಂದಿದೆ. ಈಗ ಈಗ ಇದನ್ನು ನಾವು ಒಂದು ನೀರಲ್ಲಿ ಹಾಕಿ ಒಂದು 2 ನಿಮಿಷ ನೆನೆಸಿಟ್ಕೊಂಡು ಮೇಲೆಯಿಂದನೇ ನೀಟಾಗಿ ಇದನ್ನೆಲ್ಲ ಎತ್ಕೊಂಡು ಟೈಟಾಗಿ ಹಿಂಡಿ ಒಂದು ಪ್ಲೇಟಲ್ಲಿ ಹಾಕಿಕೊಳ್ತೀನಿ ಫ್ರೆಂಡ್ಸ್. ಈಗ ಇದನ್ನು ನಾನು ನೀರಲ್ಲಿ ಹಾಕಿಕೊಳ್ತೀನಿ. 2 ನಿಮಿಷ ಬಿಟ್ಟು ನೀರಿಂದ ಎತ್ತಿ ಮತ್ತು ಇದೇ ಪ್ಲೇಟಿಗೆ ಇಟ್ಕೊಳ್ತೀನಿ ಫ್ರೆಂಡ್ಸ್. ನೀರನ್ನೆಲ್ಲ ಟೈಟಾಗಿ ಹಿಂಡಿಡಬೇಕು. ಮತ್ತು ಒಂದಿಷ್ಟು ಹುಣಸೆಹಣ್ಣು ಈಗ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡು ಈ ರಸನ ತೆಗೆದಿಟ್ಕೊಳ್ತೀನಿ ಫ್ರೆಂಡ್ಸ್. ಹಿಂಡಿಬಿಟ್ಟು ಹುಣಸೆಹಣ್ಣು ರಸನ ಚೆನ್ನಾಗಿ ನೆನೆಸಿ ಹಿಂಡಿ ಒಂದು ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೀರನ್ನ ಉಗುರು ಬೆಚ್ಚಿಗೆ ಮಾಡ್ಕೊಂಡಿದ್ದೀನಿ. ಈಗ ಅದರೊಳಗಡೆ ಮೀನನ್ನೆಲ್ಲ ಹಾಕಿ ಒಂದು 2 ನಿಮಿಷ ನೆನೆಸಿಡ್ತೀನಿ ಫ್ರೆಂಡ್ಸ್. ಮತ್ತು ಹುಣಸೆಹಣ್ಣು ರಸನ ಹೀಗೆ ಹಿಂಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಒಂದು 2-3 ನಿಮಿಷ ಆಗಿದೆ. ಈಗ ಇದನ್ನು ಈ ರೀತಿ ಎತ್ಕೊಂಡು ಸ್ವಲ್ಪ ನೀರನ್ನ ಹಿಂಡಿ
ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಹೀಗೆ ಎಲ್ಲನೂ ಎತ್ತಿ ಸಪ್ರೇಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಏನೇ ಮಣ್ಣು ಅದೆಲ್ಲ ಇದ್ರೂ ನೀರಲ್ಲಿ ಕೆಳಗಡೆ ಹೋಗ್ಬಿಡುತ್ತೆ. ಸೊ ತಿನ್ನಬೇಕಾದ್ರೆ ಮಣ್ಣು ಮಣ್ಣು ಅನಿಸಲ್ಲ. ಹಂಗಾಗಿ ಸ್ವಲ್ಪ ಉಗುರು ಬೆಚ್ಚಿಗಿರೋ ಬಿಸಿನೀರಲ್ಲಿ ಹಾಕ್ಕೋಬೇಕು ಅಂತ ಹೇಳೋದು. ಒಂದೆರಡು ನಿಮಿಷ ಹೀಗಾಗಿದೆ ನೋಡಿ. ಅದರಲ್ಲಿ ಕೂಡ ಸಣ್ಣ ಪುಟ್ಟ ಧೂಳು ಮತ್ತು ಮಣ್ಣು ಏನಾದರೂ ಇದ್ದರೆ ಅಲ್ಲೇ ಉಳ್ಕೊಬಿಡುತ್ತೆ ಫ್ರೆಂಡ್ಸ್. ಮತ್ತು ಹಾಗೆ ಈಗ ಫ್ರೈ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಈಗ ಒಟ್ಟು ಮೀನು ಫ್ರೈ ಏನು ಹೇಳ್ತಾರೆ ಇದು ಡ್ರೈ ಸೀಗಡಿ ಮೀನು ಮಾಡಲಿಕ್ಕೆ ಬೇಕಾಗಿರೋಂಥ ಐಟಮ್ಸ್ ಇದು ಹೇಳ್ತೀನಿ ಫ್ರೆಂಡ್ಸ್. ಈಗ ಫ್ರೈ ಮಾಡ್ಕೊಳ್ಳಿಕ್ಕೆ ಬೇಕಾಗಿರೋಂಥ ಐಟಮ್ಸು, ಮೊದಲಿಗೆ ಎಣ್ಣೆ ಬೇಕು. ಎಣ್ಣೆ ಇಲ್ಲಿದೆ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಮತ್ತು ನೆನೆಸಿಟ್ಟಿರೋಂಥದ್ದು ಮೀನಿದು ಸಿಗಡಿ ಮೀನು, ಸ್ವಲ್ಪ ಹುಣ್ಸೆಹಣ್ಣು ಗ್ರೇವಿ, ಅದು ಹುಣ್ಸೆಹಣ್ಣದು ಗೊಜ್ಜು. ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಫಿಶ್ ಕರಿ ಮಸಾಲ, ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಇಷ್ಟು ಬೇಕಾಗುತ್ತೆ. ಮತ್ತು ಉಪ್ಪು ಬೇಕಾಗುತ್ತೆ, ಇಷ್ಟು ಐಟಮ್ ಬೇಕಾಗುತ್ತೆ. ಮತ್ತು ಇಲ್ಲಿ ನಾನು ಮಾಡಲಿಕ್ಕೆ ಆಲ್ರೆಡಿ ಬಿಸಿ ಇಟ್ಟಿದ್ದೀನೋ ಬಾಣಲಿ ಇಟ್ಟಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಗೈದಕ್ಕೆ ಸ್ವಲ್ಪ ಸಾಸಿವೆನೂ ಜೀರಿಗೆ ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂದಿದ ತಕ್ಷಣ ಆಯಿತು. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದನ್ನ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈದು ಕೆಂಪುಗಾಗೋ ಗಂಟ ಫ್ರೈ ಮಾಡ್ಕೊಳ್ಳೋಣ. ಇದು ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ಬೇಗ ಫ್ರೈ ಆಗೋಗುತ್ತೆ, ಸಾಫ್ಟ್ ಆಗೋಗುತ್ತೆ ಬೇಗ. ಮತ್ತು ಕಲರ್ ಶೇಡ್ ಕೂಡ ಚೇಂಜ್ ಆಗುತ್ತೆ ಉಪ್ಪು ಹಾಕೋದ್ರಿಂದ. ಈಗ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನಾನು ಅದಾಗಲೇ ತೋರಿಸಿರಲಿಲ್ಲ, ನಾನು ತೇಜು ಅವ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇದ್ರೂ ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಚೆನ್ನಾಗಿ. ಈಗ ಇದಕ್ಕೆ ನಾವು ಕಟ್ ಮಾಡಿರೋಂಥ ಒಂದು ಟೊಮೊಟೊನ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಹಾಕಿ ಆ ಟೊಮೊಟೊನು ಹಸಿ ಸ್ಮೆಲ್ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಈಗ ಒಂದು ಟೈಮ್ ಅಡುಗೆಗೆ ನಾನು ಮಾಡ್ತಾ ಇರೋದು. ಎರಡು ಪ್ಯಾಕೆಟ್ ತೊಗೊಂಡೆ ಚಿಕ್ಕ ಚಿಕ್ಕದು ಸಿಗಡಿ ಮೀನು, ಎರಡು ಪ್ಯಾಕೆಟ್ ತೊಗೊಂಡಿರೋದ್ರಿಂದ ಆಗುತ್ತೆ ಮೂರರಿಂದ ನಾಲ್ಕು ಜನ ತಿನ್ಬೋದು ಒಂದು ಟೈಮ್ಗೆ ಆರಾಮಾಗಿ, ತುಂಬಾ ಚೆನ್ನಾಗಿರುತ್ತೆ.
ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಮೆಣಸಿನಕಾಯಿ ತೊಗೊಂಡಿರೋದು, ಮತ್ತು ಒಂದೇ ಒಂದು ಟೊಮೊಟೊ ತೊಗೊಂಡಿರೋದು. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಮಸಾಲೆ ಪೌಡರ್ ಎಲ್ಲ ಇಟ್ಕೊಂಡಿದ್ನಲ್ಲ ಇದನ್ನ ಹಾಕ್ತಾ ಇದ್ದೀನಿ. ಇನ್ನ ಒಂದು ಸಾರಿ ಹೇಳ್ತೀನಿ, ಖಾರದ ಪುಡಿ, ಧನಿಯಾ ಪುಡಿ, ಅರಶಿನ, ಗರಂ ಮಸಾಲ ಹಾಗೂ ಫಿಶ್ ಫ್ರೈ ಮಸಾಲ ಇಷ್ಟು ಹಾಕಿ ಫಿಶ್ ಗ್ರೇವಿ ಮಸಾಲ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಸುಮಾರು ಒಂದು ನಿಮಿಷ ಆದರೂ ನೀವು ಸ್ಲೋಗೆ ಇಟ್ಕೊಂಡು ಸ್ಟೌವ್ನ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಳ್ಳೋದ್ರಿಂದ ಹಸಿ ವಾಸನೆನೂ ಚೆನ್ನಾಗಿ ಹೋಗುತ್ತೆ, ಮತ್ತು ಚೆನ್ನಾಗಿ ಎಣ್ಣೆನೂ ಸಪ್ರೇಟಾಗಿ ಬಿಡಬೇಕು, ಅಲ್ಲಿ ಗಂಟನೂ ಚೆನ್ನಾಗಿ ಹುರ್ಕೊಳ್ಳಿ. ಇದು ತಿನ್ನಬೇಕಾದ್ರೆ ನಮಗೆ ಹಸಿ ವಾಸನೆ ಇದ್ದರೆ ಒಂಥರ ಗಂಟಲೆಲ್ಲ ಉರಿತಾ ಇರುತ್ತೆ. ಸೊ ನಾವು ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ನಮ್ಗೆ ಯಾವುದೇ ರೀತಿ ಉರಿ ಆಗಲ್ಲ, ಹೊಟ್ಟೆಯಲ್ಲಿ ಉರಿ ಬರಲ್ಲ. ಸೊ ಹಂಗಾಗಿ ನಾವು ಯಾವತ್ತೂ ಅಷ್ಟೇ ಪ್ರತಿಯೊಂದು ಚೆನ್ನಾಗಿ ಸ್ಮೆಲ್ ಹೋಗೋವರೆಗೂ ಒಂದು ನಿಮಿಷ ಇಲ್ಲ 15 ಸೆಕೆಂಡ್ ಆದರೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೋಡಿ ಈಗ ಚೆನ್ನಾಗಿ ಎಲ್ಲ ಎಣ್ಣೆ ಬಿಡ್ತಾ ಬಂದಿದೆ, ಆದರೂ ಇನ್ನೂ ಒಂದು 10 ಸೆಕೆಂಡು ನಾನು ಇನ್ನ ಬಿಡ್ತೀನಿ, ನನಗಿನ್ನೂ ಫ್ರೈ ಆಗಬೇಕಿದು. ಓಕೆ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತೀನಿ, ಅಂದರೆ ಸ್ವಲ್ಪನೇ ನೀರು ಹಾಕ್ತೀನಿ, ಯಾಕೆಂದರೆ ಚೆನ್ನಾಗಿ ಈಗ ಇನ್ನು ಆ ಮಸಾಲೆ ಆಗಲಿ ಆ ಟೊಮೆಟೊ ಆಗಲಿ ಏನಿದೆಯೋ ಎಲ್ಲನೂ ಇನ್ನು ಚೆನ್ನಾಗಿ ಫ್ರೈ ಆಗಲಿ ಅಂತ ಸ್ವಲ್ಪ ನೀರು ಹಾಕಿದ್ದೀನಿ, ಸ್ವಲ್ಪನೇ ನೀರು ಹಾಕಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಈಗ ಇದನ್ನು ಒಂದು ಕುದಿ ಬಂದು ಚೆನ್ನಾಗಿ ಫ್ರೈ ಆಗಲಿ. ಈಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ, ಎಣ್ಣೆನೂ ಸಪ್ರೇಟ್ ಆಗಿದೆ, ಕಾಣಿಸ್ತಿದೆಯಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ನೀವು ಡ್ರೈ ಮಾಡಿ, ಅಂದರೆ ಚೆನ್ನಾಗಿ ಫ್ರೈ ಮಾಡಿ ನೀರಲ್ಲಿ ನೆನೆಸಿಟ್ಟಂಥ ಸೀಗಡಿ ಮೀನನ್ನ ಈಗ ಹಾಕ್ಕೋಬೋದು ನೀವು. ಮತ್ತು ನೀವು ಇನ್ನೂ ಇದಕ್ಕೆ ಬೇರೆ ಕೂಡ ಆ್ಯಡ್ ಮಾಡ್ಕೋಬೋದು, ನೀವು ಮೊಟ್ಟೆ ಕೂಡ ಆ್ಯಡ್ ಮಾಡ್ಕೋಬೋದು, ಆಲೂಗಡ್ಡೆ ಆ್ಯಡ್ ಮಾಡ್ಕೋಬೋದು, ಬದನೆಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ಇಷ್ಟು ಹಾಕಿನೂ ನೀವು ಈ ಟೈಮಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ, ಮೀನು ಹಾಕಿದ್ದೀನಿ. ಈಗ ಮೀನು ಹಾಕಿ ಈಗ ಒಂದು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ಹುಣ್ಸಿನ ನೀರನ್ನ ಈಗ ಹಾಕ್ತಾ ಇದ್ದೀನಿ. ಫುಲ್ ತಳಕಾನ ಹಾಕಿಬಿಡಿ, ಸ್ವಲ್ಪ ಇದ್ದಂಗೆ ಎತ್ಕೋಬಿಟ್ರೆ ಅದರಲ್ಲಿ ಮಣ್ಣು ಆಗಲಿ ಏನೇ ಇದ್ರೂ ನಾವು ಎಷ್ಟೇ ಸೋಸಿದ್ರೂ ಕೆಳಗಡೆ ಇದ್ದೇ ಇರುತ್ತೆ ಡಸ್ಟು. ಸೊ ಇಷ್ಟಿದ್ದಂಗೆ ಎತ್ತಿಬಿಟ್ರೆ ಯಾವುದೇ ರೀತಿ ನಮಗೆ ಅಲ್ಲಿ ಡಸ್ಟ್ ಬೀಳಲ್ಲ, ಸಣ್ಣದಾಗಿ ಮಣ್ಣು ಏನೇ ಇದ್ರೂ ಒಟ್ಟಾಗಲಿ ಏನೇ ಇದ್ರೂ ಬೀಳಲ್ಲ. ಸೊ ಹಂಗಾಗಿ ಸ್ವಲ್ಪ ಇದ್ದಂಗೆ ಎತ್ತಿಡಬೇಕು. ಈಗ ನೋಡಿ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಟೈಮಲ್ಲಿ ಈಗ ಆಲೂಗಡ್ಡೆ ಹೇಳಿದ್ನಲ್ಲ, ಆಲೂಗಡ್ಡೆ, ಬದನೆಕಾಯಿ ಮತ್ತು ಅವರೆಬೇಳೆ ಬೇಯಿಸಿದ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀವು ಗೊಜ್ಜು ಮಾಡ್ಕೋಬೋದು. ಹಂಗೆ ಯಾವುದೂ ಬೇಡ ಅಂದರೆ ನೀವು ಇಷ್ಟೇ ಸಾಕು, ಬರೀ ಮೀನು ಮಾತ್ರ ಹಾಕ್ಕೊಂಡು ನೀವು ಒಂದು ಈಗ ಒಂದು 7-8 ನಿಮಿಷ ಸಾಕು ಇದು ಬೇಯಲಿಕ್ಕೆ. ಬೇಗ ಬೆಂದೋಗುತ್ತೆ, ಯಾಕೆ ಅಂದರೆ ನಾವು ನೀರಲ್ಲಿ ಬೇರೆ ನೆನೆಸಿಟ್ಟಿದ್ವಿ ಗೊತ್ತಾ, ಒಂದು 2 ನಿಮಿಷ ಬಿಸಿನೀರಲ್ಲಿ. ಹಂಗಾಗಿ ಇದೇನು ಜಾಸ್ತಿ ಬೇಯಬೇಕು ಅನ್ನೋದೇನಿಲ್ಲ, ಆಲ್ರೆಡಿ ಮಸಾಲೆನೂ ಎಲ್ಲ ಆಗಿದೆ. ನೀರು ಕೂಡ ಹಾಕಿ, ಸಾರಿ ಹುಣ್ಸೆಣ್ಣು ಕೂಡ ಹಾಕಿದ್ದೀವಿ, ಹುಣ್ಸೆಣ್ಣು ರಸ. ಈಗ ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡೋಣ. ಸ್ವಲ್ಪ ಆ್ಯಡ್ ಮಾಡಿ ಈಗ ಅದ್ರ ಜೊತೆಲೇ ಮಿಕ್ಸ್ ಮಾಡಿ ಉಪ್ಪು ಹಾಕ್ಬಿಟ್ಟು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿ ಈಗ ಇದನ್ನು ಚೆನ್ನಾಗಿ ಒಂದು 6-7 ನಿಮಿಷ ಕುದಿಬೇಕು, ಹಾಗೆ ಬೇಯಬೇಕು, ಹಾಗೆ ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಆಗಿದೆ ಇದೀಗ.
ಸ್ಟೌವ್ ಆಫ್ ಮಾಡಿದ್ದೀನಿ ನೋಡಿ ಯಾವ ರೀತಿ ಎಣ್ಣೆ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಸೊ ಎಣ್ಣೆ ಚೆನ್ನಾಗಿ ನಿಮಗೆ ಕಾಣಿಸ್ತಾ ಇದ್ದರೆ ಅಡುಗೆಯಲ್ಲಿ ಸೊ ಪಕ್ಕ ಇದು ಕುಕ್ಕಿಂಗ್ ಆಗಿದೆ ಅಂತ ಅರ್ಥ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಇಷ್ಟು ಮಾತ್ರ ಇದ್ದರೆ ಸಾಕು ಗ್ರೇವಿ ರೈಸ್ಗೆ ತಿನ್ಕೋಬೋದು ಮುದ್ದೆಗೂ ತಿನ್ಕೋಬೋದು ನೀವು ಮತ್ತು ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ದೋಸೆ ಪೂರಿಗೆಲ್ಲ ಟ್ರೈ ಮಾಡಿ ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಹೇಳಿ ಫ್ರೆಂಡ್ಸ್ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತಲೇ ಹೇಳಿ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ ಪರವಾಗಿಲ್ಲ ನಾನು ನಿಮ್ಮ ಕಮೆಂಟ್ನ ನಾನು ಒಪ್ಕೊಳ್ತೀನಿ ಬಟ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಹಾಗೆ ಕಮೆಂಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಎಲ್ಲರಿಗೂ ಓಕೆ ಫ್ರೆಂಡ್ಸ್ ಬಾಯ್.